subscribe now and press the bell icon. Never miss an update. ಹಾಯ್ ಹಲೋ ಫ್ರೆಂಡ್ಸ್, ಮಣಿಪಾಲ್ ಕಿಚನ್ ಗ್ರಾಹಕರಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಜೋಳದ ಹಿಟ್ಟಿಂದು ರವೆ ಮತ್ತು ವೆಜಿಟೇಬಲ್ಸ್ ಹಾಕ್ಬಿಟ್ಟು ಮಸಾಲ ಪದ್ದು ಅಂದರೆ ಅಪ್ಪ ಗುಳಿಯಪ್ಪ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಇವಾಗ ನೋಡಿ ಒಂದು ಇದು ತಯಾರು ಮಾಡೋಣ. ಒಗ್ಗರಣೆನ 3 ಟೀಸ್ಪೂನು ಕುಕ್ಕಿಂಗ್ ಆಯಿಲ್ನ ಒಂದು ಪ್ಯಾನ್ಗೆ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಅದು ಕಾಯ್ತಲು ಅದಕ್ಕೆ 1 ಟೀಸ್ಪೂನು ಸಾಸಿವೆ ಕಾಳು ಹಾಕ್ಕೊಳ್ಳಿ. ಅದು ನೋಡಿ ಚಟಪಟ ಅಂತ ಇದೆ ಅನ್ಬೇಕಾದ್ರೆ 1/2 ಟೀಸ್ಪೂನು ಜೀರಿಗೆ ಕಾಳು ಹಾಕ್ಕೊಳ್ಳಿ. ಹಾಗೆ ಎರಡು ಒಟ್ಟಿಗೆ ಚಟಪಟ ಅಂತ ಇದೆಪ್ಪ ಅನ್ಬೇಕಾದ್ರೆ 2 ಹಸಿಮೆಣಸಿನಕಾಯಿ ಕಟ್ ಮಾಡಿರೋದು ಹಾಕ್ಕೊಳ್ಳಿ, ಆಯ್ತಲ್ಲ. ಹಾಗೆ 1 ಟೀಸ್ಪೂನು ಗ್ರೇಟ್ ಮಾಡಿರುವಂಥ ಶುಂಠಿ ಹಾಕ್ಕೊಳ್ಳಿ. ನೋಡಿ ಎಲ್ಲ ಒಟ್ಟಿಗೆ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದುಬಿಟ್ಟು ಚೆನ್ನಾಗಿ ಎರೋಮೆಟಿಕ್ ಆಗ್ತಾ ಇದೆ, ಹೌದಾ? ಎಷ್ಟು ಚೆನ್ನಾಗಿ ಎರೋಮೆಟಿಕ್ ಆಗ್ತಾ ಇದೆ ನೋಡ ಅಲ್ವಾ. ಈಗ ಅದಕ್ಕೆ ಸ್ವಲ್ಪ ಎಳೆಯದು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಕರಿ ಲೀವ್ಸು. ಅದರಿಂದ ಪರಿಮಳಕ್ಕಾಗಿ ಅದರಲ್ಲೇ ಕರ್ಗೋಗ್ಬಿಡತ್ತೆ. ಹಾಗೆ 1/3 ಕಪ್ಪು ಸಣ್ಣ ಕಟ್ ಮಾಡಿರೋಂಥ ನೀರುಳ್ಳಿ ಹಾಕ್ಕೊಳ್ಳಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದಕ್ಕೆ ಚೆನ್ನಾಗಿ ಅದನ್ನು ಕೈ ಆಡಿಸ್ತಾ ಇರಿ. ಇದು ಆನಿಯನ್ನು ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಮಾಡಿ. ಜೋಳ ನಮಗೆ ಹೆಲ್ತಿಗೆ ತುಂಬ ಒಳ್ಳೆಯದು, ಗ್ಲುಟನ್ ಫ್ರೀ, ಅದು ಹೆಲ್ತ್ ಫಾರ್ ಡೈಜೆಷನ್ನು, ಹಾರ್ಟ್ ಫ್ರೆಂಡ್ಲಿ, ಇಷ್ಟು ಒಳ್ಳೆಯದು. ಅದು ಅದನ್ನು ಸೋರ್ಗಮ್ ಮಿಲೆಟ್ ಅಂತಲೂ ಕರೀತಾರೆ. 1/3 ಕಪ್ ಅದಕ್ಕೆ ಗ್ರೇಟ್ ಮಾಡಿರುವಂಥ ಕ್ಯಾರೆಟ್ಸ್ ಹಾಕಿ. ಹಾಗೆ 2 ಟೇಬಲ್ ಸ್ಪೂನು ನಾನು ಫ್ರೋಜನ್ ಪೀಸ್ ಹಾಕಿದ್ದೀನಿ. ನೀವು ಫ್ರೆಶ್ ಹಾಕ್ಕೊಂಡ್ರೆ ಕುಕ್ ಮಾಡಿ ಹಾಕೋಬೇಕಾಗುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದೆರಡು ಎಲ್ಲ ಶ್ರಿಂಕ್ ಆಗಲಿ, ಸ್ವಲ್ಪ ಕುಕ್ ಆದಾಗೆ ಆದರೂ ಪರವಾಗಿಲ್ಲ, ಅಥವಾ ಶ್ರಿಂಕ್ ಆದರೂ ಆಗುತ್ತೆ. ನೋಡಿ ಆಯ್ತು. ಈಗ ಅದಕ್ಕೆ 1/4 ಟೀಸ್ಪೂನು ಅರಶಿನ ಪುಡಿ ಹಾಕ್ಕೊಳ್ಳಿ. ಹಾಗೆ 1/4 ಕಪ್ಪು ನಾನು ಹುರಿದಿಟ್ಟಿದ್ದೆ ರವೆನ. ಹೇಗೆ ಅಂದರೆ ಉಪ್ಪಿಟ್ಟಿಗೆ ಹುರಿತೀವಲ್ಲ, ಅಷ್ಟು ಚೆನ್ನಾಗಿ ನೀವು ಹುರಿಬೇಕು. ಇಲ್ಲದಿದ್ದರೆ ಪದ್ದು ಚೆನ್ನಾಗಾಗಲ್ಲ, ಮುದ್ದೆ ಆಗ್ಬಿಡುತ್ತೆ. ನೋಡಿ ಇವಾಗ ಸುಮ್ಮನೆ ಅದು ನಾನು ಹುರಿದಿಟ್ಟಿದ್ದರಿಂದ ಜಸ್ಟ್ ಒಂದು ಮಿಕ್ಸ್ ಕೊಟ್ಟರೆ ಸಾಕು. ಈಗ ಮಿಕ್ಸ್ನ ತಣ್ಣಗಾದಮೇಲೆ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದಕ್ಕೆ 1/4 ಕಪ್ಪು ಸೀವ್ ಮಾಡಿರುವಂಥ ಜರಡಿ ಹಿಡಿದಿರುವಂಥ ಜೋಳದ ಹಿಟ್ಟು ಹಾಕ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸತಿ ಎಲ್ಲ, ಯಾಕಂದರೆ ಅದು ಇದು ಚೆನ್ನಾಗಿ ಮಿಕ್ಸ್ ಆಗಿ ಬರಲಿ, ಆಯ್ತಲ್ಲ. ಈಗ ಅದಕ್ಕೆ 1/4 ಕಪ್ಪು ಮೊಸರು ಹಾಕ್ಕೊಳ್ಳಿ. ಹುಳಿ ಆದರೂ ಆಗುತ್ತೆ, ಒಳ್ಳೆಯದು ಹುಳಿ ಆದರೆ ಪದ್ದು ಚೆನ್ನಾಗಾಗುತ್ತೆ. ಒಂದು ಮಿಕ್ಸ್ ಕೊಡಿ ಅದಕ್ಕೆ. ಈಗ ಅದಕ್ಕೆ 2-3 ಟೀಸ್ಪೂನು ನಾವು ತೆಂಗಿನಕಾಯಿ ಪ್ರಿಯರು, ಸೊ ಹಸಿ ತೆಂಗಿನಕಾಯಿ ಹಾಕ್ಕೊಳ್ಳಿ. ಹಾಗೆ ನಾನು ಸ್ವಲ್ಪ ಕ್ಯಾಶ್ಯೂ ಪೀಸಸ್ಸು ರೋಸ್ಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಣ್ಣ ಕಟ್ ಮಾಡಿರೋದು. ಮತ್ತು ಚೆನ್ನಾಗೊಂದು ಮಿಕ್ಸ್ ಕೊಡಿ. ಈಗ ಚೆನ್ನಾಗಿ ಮಿಕ್ಸ್ ಕೊಡಿ. ಇದೇನು ಆ್ಯಕ್ಚುಲಿ ಮಿಕ್ಸು, ಬಟ್ ಅದಕ್ಕೆ ನಾವೀಗ ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ನಮ್ಮದು ಇಡ್ಲಿ ಫರ್ಮೆಂಟೆಡ್ಡು ಬ್ಯಾಟರ್ ಇರುತ್ತಲ್ಲ ಆ ಕನ್ಸಿಸ್ಟೆನ್ಸಿಗೆ ತರಬೇಕೀಗ. ನೋಡಿ ಇವಾಗ ಹಾಕ್ಕೊಳ್ಳಿ, ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ರವೆ ಹಾಕಿರೋದ್ರಿಂದ ಅದು ಅರಳಿ ಬರಬೇಕಲ್ಲ, ಅದು ಅಂದರೆ ಅದರಿಂದ ನಾವು ರೆಸ್ಟ್ ಮಾಡಬೇಕಾಗತ್ತೆ 15 ನಿಮಿಷ. 15 ನಿಮಿಷ ರೆಸ್ಟ್ ಮಾಡಿದ್ಮೇಲೆ ಈಗ ಚೆಕ್ ಮಾಡಿ ಏನಾಗಿದೆ ಅಂತ ಅಂದ್ಬಿಟ್ಟು ನೋಡಿ. ದಪ್ಪ ಆಗಿದೆ ಹಿಟ್ಟು, ಗೊತ್ತಾಗುತ್ತೆ ಅಲ್ವಾ ಎಷ್ಟು ಚೆನ್ನಾಗಿ ದಪ್ಪ ಆಗ್ಬಂದ್ಬಿಡ್ತು. ನೋಡಿ ಇಷ್ಟು ದಪ್ಪ ಆದರೆ ಆಗೋದಿಲ್ಲ. ಸೊ ಇನ್ನೊಂದು 2 ಟೇಬಲ್ ಸ್ಪೂನು 3 ಟೇಬಲ್ ಸ್ಪೂನ್ ನೀರು ಹಾಕ್ಕೊಳ್ಳಿ ಸಾಕು. ಮಾಡಿನಿ ಅಂದರೆ ಮಿಕ್ಸ್ ಮಾಡಿ ನೋಡಿ ಹೆಂಗಾಗುತ್ತೆ ಅಂತಂದ್ಬಿಟ್ಟು. ಬೇಕಾದರೆ ಇನ್ನೊಂಚೂರು ಹಾಕೋಬೋದು. ನಂಗೆ ಕೇಳಿದ್ರೆ ಐ ಥಿಂಕ್ ಇದೇ ಪದ್ದು ಮಿಕ್ಸ್. ಈಗ ಅದಕ್ಕೆ ಇನೋ ಸಾಲ್ಟು ನಾನು ಲೆಮನ್ ಫ್ಲೇವರ್ದು 1/4 ಸ್ಪೂನ್ಗಿಂತ ಒಂಚೂರು ಕಮ್ಮಿನೇ ಹಾಕಿದ್ದೀನಿ. ಹಾಕಿಬಿಡಿ 1/4 ಸ್ಪೂನ್ ಹಾಕಿ ಅದಕ್ಕೆ. ಮತ್ತು ಒಂದೇ 1 ಟೀಸ್ಪೂನು ಅದಕ್ಕೆ ನೀರು ಹಾಕ್ಕೊಳ್ಳಿ. ಮತ್ತು ಒಂದು ಮಿಕ್ಸ್ ಕೊಡಿ ಅದಕ್ಕೀಗ. ಈಗ ನೋಡಿ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಗಿಬಿಡ್ತು ಅಲ್ವಾ. ಈಗ ನಾವು ಇಮಿಡಿಯೇಟ್ಲಿ ತವಾ ಇಟ್ಬಿಟ್ಟು ಇದಾದ್ಮೇಲೆ ವೆಯ್ಟ್ ಮಾಡಬಾರ್ದು, ಹಾಕ್ಬಿಡ್ಬೇಕು. ಇವಾಗೆಲ್ಲ ಗ್ರೀಸ್ ಮಾಡ್ಕೊಳ್ಳಿ ಅಪ್ಪ ಮೋಲ್ಡ್ನ, ಎಲ್ಲದರಲ್ಲೂ ಹಾಕ್ಕೊಳ್ಳಿ. ಮಿಕ್ಸ್ ಅಪ್ಪ ಮಿಕ್ಸ್ ಎಲ್ಲದರಲ್ಲೂ ಹಾಕ್ಕೊಳ್ಳಿ, ಎಲ್ಲ ಗುಳಿನಲ್ಲೂ ಹಾಕ್ಕೊಳ್ಳಿ. ಅಲ್ಲಿಗೆ ನೋಡಿ ಆಯ್ತಲ್ಲ. ಈಗ ಸ್ವಲ್ಪ ಎಣ್ಣೆ ಡ್ರಿಸಲ್ ಮಾಡ್ಕೊಳ್ಳಿ, ಚುರುಚುರು ಮಾಡಿದ್ರೂ ಸಾಕು. ಲೋ ಮೀಡಿಯಮ್ ಫ್ಲೇಮಲ್ಲೇ ಇಡಿ, ತುಂಬ ಹೈ ಇಡಬೇಡಿ, ಹೈ ಇಟ್ರೆ ಸಿದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮ್, ಲೋ ಮೀಡಿಯಮ್ ಅಡ್ಜಸ್ಟ್ ಮಾಡ್ಕೊಳ್ಳಿ. 4 ನಿಮಿಷ ತನಕ ಕುಕ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದ್ಬಿಡುತ್ತೆ, ಹೌದಾ? ಹೋಲ್ಸ್ ಕೂಡ ಬಿದ್ದಿದೆ, ಹೌದಾ? ನೋಡೋಣ ಇವಾಗ ಆಗಿದೆಯಾ ಅಂತಂದ್ಬಿಟ್ಟು. ನೋಡಿ ಕುಕ್ ಆಗಿದೆ, ಹೌದಾ? ಈಗ ಫ್ಲಿಪ್ ಮಾಡಿ ಅದನ್ನ. ಈಗ ಮತ್ತೆ ಒಂಚೂರು ಎಣ್ಣೆ ಡ್ರಿಸಲ್ ಮಾಡ್ಕೊಳ್ಳಿ. ಈಗ ಕೆಳಗಡೆ ಅದು ಬೇಸ್ ಆಗೋ ತನಕ ಕುಕ್ ಆಗಬೇಕಾಗತ್ತೆ. 1-2 ಮಿನಿಟ್ಸ್ ಆಗುತ್ತೆ ಕುಕ್ ಆಗಲಿಕ್ಕೆ. ಈವಂದು ಕುಕ್ ಒಂದು ಸತಿ ಕುಕ್ ಆಗಿದೆ ಮೇಲ್ಗಡೆ, ಆದ್ರೂ ಇವಾಗ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಕುಕ್ ಆಗಿದೆ ನೋಡಿ, ಹೆಂಗೆ ಮೂವ್ ಆಗ್ತಾ ಇದೆ, ಹೌದಾ?
ಇವಾಗ ನೋಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಇದು. ಈ ಅಳತೆಯಲ್ಲಿ ನಿಮಗೆ ಕರೆಕ್ಟಾಗಿ 3 ಸತಿ ಮಾಡುವಷ್ಟು 21 ಅಪ್ಪ ಆಗುತ್ತೆ ಅಷ್ಟೇ. ಓಕೆ ನೋಡಿ, ಇವಾಗ ಬಿಡಿಸ್ಬಿಟ್ಟು ತೋರಿಸ್ತೀನಿ, ಓಪನ್ ಮಾಡಿ. ರವೆ ಇಡ್ಲಿ ಆದಾಗೆ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿದ್ರಲ್ಲ. ತುಂಬ ಸಾಫ್ಟಾಗಿ ತುಂಬ ಫ್ಲಫಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಚಟ್ನಿ ಜೊತೆ ಅದಕ್ಕೆ ಕುಸಿಪನಿಹಾರಂ ಅಂತಾರಲ್ಲ ಅದರಿಂದ ಅದೇ ರೆಡಿ ಆಯಿತು. ಈಗ ಒಳ್ಳೊಳ್ಳೆ ರೆಸಿಪಿ ಜೊತೆ ಬರ್ತೇನೆ. ಜೋವಾರ್ ಮಸಾಲಾ ಕುಸಿಪನಿಹಾರಂ ನನ್ನ ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಬಾಯ್.